ಇಲ್ಲೇ ಗಜೇಂದ್ರ, ಏನ ಕೃತ್ಯ ಮಾಡಲಿಕ್ಕೆ ನಾನೇನು ಹಾದಿ ಬಿಟ್ಟು ನಿಂತಿಲ್ಲ. ನಿನ್ನ ಹೆಂಡತಿಯೇ ಹಾದಿ ಬಿಟ್ಟು ಬಂದಿದ್ದಾಳೆ ಈ ಮನೆಗೆ. ಮಗನೇ, ನನಗೆ ಸಿಕ್ಕಂತೆ ಮಾತನಾಡಿದ್ರೆ ಇದೇ ಗಂಡ ಕೊಡಲಿಲ್ಲ. ನಿನ್ನನ್ನು ಕತ್ತರಿಸಿ ಹಾಕುವೆ. ಏನೇ ಲಜ್ಜೆಗೆಟ್ಟ ಹೆಣ್ಣೆ, ಗಂಡನಿಗೆ ಮೋಸ ಮಾಡಿ ಮಿಂಡನಿಗೆ ಸರಗಾಸುವ ಸುಳಿ ನೀನು. ಹೌದು, ನಾನು ಸೂಳೆ. ಗಂಡನಿಂದ ಸಿಗಲಾದ ಬಂಗಾರದ ಒಡವೆಗಳನ್ನು ನಿನ್ನಿಂದ ಕಾಣಲು ಬಂದೆ. ಆತನ ಕೇಳಲು ನೀನೇನು ಪೂಪ? ಹೊರಟು ಹೋಗಲು ಬಂದಿಲ್ಲ ಹೊಲಸಿ ಹೆಣ್ಣೆ. ಗಂಡನ ಮನೆಯಲ್ಲೊಂದು ಮಿಂಡನೊಂದಿಗೆ ತೆಂಡು ಧರಿಸುವ ಬಂದ ಸೂಳೆ. ನಿಮ್ಮಿಬ್ಬರನ್ನು ಕಚ್ಚಿ ಹಾಕಲು ಬಂದಿದ್ದಾನೆ ಈ ಗಂಡು ಗಜೇಂದ್ರ. ಇದೇ ಗಜೇಂದ್ರ, ಕೊಚ್ಚಿ ಹಾಕುತ್ತೆಂದು ಸಿಕ್ಕಂತ ಬೊಗಳಬೇಡ. ನಿನ್ನನ್ನು ಕೊಚ್ಚಿ ಹಾಕುತ್ತೇನೆ. ನಾನೇ ಗೌಡನೆಂದು ಗರ್ವದಿಂದ ಮಾತನಾಡಬೇಡ ಗೌಡ. ನಿನ್ನ ಕತ್ತನ್ನು ಕತ್ತರಿಸಿ ನೆತ್ತರ ಕುಡಿದು ಬಿಟ್ಟೇನು ಮಗನ ಎಚ್ಚರ. ಎಚ್ಚರ ನನಗೆ ಎಚ್ಚರ ಹೇಳೋ ಹೊಚ್ಚು ಗಜೇಂದ್ರ. ರೇ ಮಾರಿಬಿಡಿ, ಮಾರಿಬಿಡಿ. ಈ ಮಗನನ್ನು ಕಟ್ಟಿ ಹಾಕಿಬಿಡಿ. ಗಟ್ಟಿ ಹಾಕಿದ್ಯಾರಿ ಅಪ್ಪ ಸಾವುಕಾರ. ಈ ಮೊದಲ ಕತೆ ಮುಗಿಸ್ಬಿಡ್ರಿ ಅಪ್ಪ. ಇಲ್ಲೇ ಶೆಟ್ಟಿ, ಇವನ ಕಥೆಯನ್ನು ಮುಗಿಸೋದಕ್ಕೆ ನನ್ನ ಬಲಗೈ ಭಟ್ಟನಿದ್ದಾನೆ. ಲೇ ಮಾರಿಬಿಡಿ, ಈ ಪಟ್ಟಿ ಮಗನನ್ನು ಬಾರಿಸು. ನಮ್ ದಣಿ ಕೊಟ್ಟಿಗೆ ಬಂದು ನಮ್ಗೆ ಸಿಕ್ಕಂಗ ಮಾತನಾಡ್ತಾನೋ ಪಕ್ಕಿನ ಕುಣ್ಯ. ಆ ಮಗನೇ ಬಾರ್ಕೊಲಿ ಏಟವನ್ನು. ಕೂಲಿಗಾಗಿ ಈ ನೀಚ ಗೌಡನ ಮಾತು ಕೇಳಿ ನನ್ನನ್ನು ಕಟ್ಟಿ ಹೊಡೆಯುತ್ತೀರಲ್ಲೋ. ನಾಚಿಕೆ ಆಗಬೇಕು ಈ ನಿಮ್ಮ ಹೇಸಿ ಜನ್ಮಕ್ಕೆ. ಇದು ಈ ಗಜೇಂದ್ರನ ಸೊಕ್ಕು ಅಡಗಿದಂತೆ ಕಾಣುವುದಿಲ್ಲ. ಏನೇ ತಿರ್ಸಟಿ, ಬಾರಿಸು ಇಡಿ ಬಡ ನನ್ನ ಮಗನನ್ನು. ಏ ಸೊಕ್ಕಿನ ಕೊನೆ, ನಮ್ಮ ದನಿಯ ಭದ್ರ ಕೊಟ್ಟಿಗೆಗೆ ಬಂದು ನಮ್ಮನ್ನೇ ಸಿಕ್ಕಂತೆ ಬಗಳುತ್ತೀಯಾ? ಸೊಕ್ಕಿನ ಕೊನೆ, ಯಾರು ಮಗನ ಕೈ ರುಚಿ ತೋರಿಸ ಬಿಡ್ತೀನಿ. ಯಪ್ಪ ಸೊಬ್ಬರ ಜಾಗ ತಪ್ಪ್ರಿ ಅಪ್ಪ. ತಗೋರಿ ಚಾಟಿ. ಅವನು ಹೊಡಿಯಕ್ಕೆ ಹೋಗಿ ನಾನೇ ಹೊಡ್ಕೊಂಡಿನ್ರಿ. ತಗೊಂಡ್ ಹೊಡ್ರಿ ಅಪ್ಪ ನೀವು ಬಂದಂಗ ಅವ್ರಿಗೆ. ಏನೇ ಕೈಲಾದ ಕಿತ್ತಿದ್ದೀರಿ, ಇಲ್ಲಿಂದ ಹೊರಟು ಹೋಗ ಮೊದಲು. ಆಯ್ತ್ರಿಯಪ್ಪ, ನಾ ಓದ್ತೀನಿ, ನೀವೇನ್ ಬೇಕಾದ್ ಮಾಡ್ಕೋರಿ. ಎಲೆ ರಣ ಹೇಳಿ, ಈ ಬಹುದೂರು ಗೌಡನೆಂದರೆ ಎಲ್ಲರೂ ಗಡ ಗಡ ಗಡನೆ ನಡಗುತ್ತಾರೆ. ಅಂಥದ್ರಲ್ಲಿ ನನಗೆ ಸಿಕ್ಕಂತ ಪೊಗತಿಯ ಅಲಕರ ಮಗನೇ. ತಾಳ ಮಗನ ಈ ಛಾತಿ ಎಟ್ಟನ್ನು. ಲೇ ಸೊಕ್ಕಿನ ಸುಳ ಮಕ್ಕಳ್ರಿ, ನಿಮ್ಮಪ್ಪನ ರಕ್ತಕ್ಕೆ ನೀವು ನಿಜವಾಗಿ ಹೊಟ್ಟಿದ್ದೆ ಆದರೆ ಕಟ್ಟಿ ಹಾಕಿದ ಪುಂಡ ಹೊಲೆಯನ್ನು ಬೆಚ್ಚಿ ನೋಡು. ನಿಮ್ಮೆಲ್ಲರನ್ನು ಬೆಟ್ಟಿ ಸಿಗದ ಬಿಡುವುದಿಲ್ಲ ಈ ರಕ್ತಗದ್ದ ರಣರಂಗದ ರಣರಂಗದ ಹುಲಿ. ನಿನ್ನಂತ ರಣರಂಗದ ಹುಲಿಗೆ ನಾಳೆ ಮಿಂಡ ಹುಲಿ ಆಗಿ ನಿನ್ನ ಮೈ ಚರ್ಮನ ಬೆಚ್ಚ ಬಿಡುವೆ.
ಈ ರೊಚ್ಚಿಗೆದ ರಣರಂಗದ ಹುಲಿ ಮೆಟ್ಟಿ ನಿಂತರೆ ನೀವೆಲ್ಲ ಶಿವನ ಪಾದ ಸೇರುವುದು ಖಂಡಿತ. ಮೊಚ್ಚಲ ಬಾಯಿ, ನಮ್ಮನ್ನು ಶಿವನ ಪಾದ ಸೇರಿಸುವುದಕ್ಕೆ ಮುಂಚೆ ನಿನ್ನನ್ನು ಯಮಲೋಕಕ್ಕೆ ಕಳಿಸುತ್ತಾನೆ. ಸುವರ್ಣ, ಒಳಗಿರೋ ಬಂದೂಕನ್ನು ತೆಗೆದುಕೊಂಡು ಬಾ, ಇವನ ಕಥೆಯನ್ನು ಮುಗಿಸೋಣ. ಅಣ್ಣ, ತೆಗೆದುಕೋ ಈ ಬಂದೂಕನ್ನು, ಸುಟ್ಟು ಹಾಕು ಅವನ ದೇಹವನ್ನು. ಗೌಡ್ರೆ, ಏನ್ ಪಕ್ಕ ನೋಡ್ತಾ ಇದ್ದೀರಾ? ಹಾರಿಸಿ ಇವನ ಗುಂಡನ್ನು. ಇದೇ ಗಜೇಂದ್ರ, ಗಂಡನ ಮನೆ ಬಿಟ್ಟು ಮಿಂಡನಿಗೆ ಗುಂಡು ಹಾರಿಸು ಅಂತ ಹೇಳೋರಂಡೆ. ಎಷ್ಟಿರಬೇಕು ನಿನ್ನ ತಿಂಡಿ? ಆ ಗುಂಡಿಗೆ ಹೆದರುವ ಗಂಡು ನಾನಲ್ಲ. ನಿಮ್ಮಂತ ಪುಂಡರಿಗೆ ರುಂಡ ಹಾರಿಸುವ ಗಂಡುಗಳೇ ನಾನು. ಇಲ್ಲೇ ಗಜೇಂದ್ರ, ಮುಗಿತು ನಿನ್ನ ಯಸ್ಸು. ಲೇ ಗೌಡ, ನಿನ್ನ ಬಂದೂಕೆ ಹೆದರವೆ ಹೇಳಿ ನಾನಲ್ಲ. ತಾಕತ್ತಿಲ್ಲ ನಿಮ್ಮ ಅಪ್ಪನ ಮಗನಾಗಿದ್ದೀರ. ಆ ಸಲಮಾನ ನನ್ನ ಎದೆಗೊಂಡು ಎಲೆ ಹಲಕರ ಮರ ಸಹಿಸುತ್ತ ನನ್ನ ಗುಂಡಿನೇಟು. ಏನಾಗಿದೆ ಈ ಬಂದೂಕಿಗೆ? ಸುವರ್ಣ, ಇದರಲ್ಲಿರೋ ಗುಂಡನ್ನು ಯಾರು ತೆಗೆದಿದ್ದು? ನಾನೇ ತೆಗೆದಿದ್ದು. ಅದು ಏತಕ್ಕಾಗಿ? ನನ್ನ ಪ್ರೀತಿಗಾಗಿ. ಥು, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಮತ್ತೊಬ್ಬರ ಹೆಣ್ಣನ್ನು ತಂದು ನಿನ್ನ ಪ್ರಾಣ